ಸರ್ ಈ ಅಭಿವೃದ್ಧಿ ಬಗ್ಗೆ ಏನಿದೆ ಇಲ್ಲ ವಾಕಿಂಗ್ ಮಾಡ್ತಾ ಸಿಎಂ ಇಲ್ಲ ಎಲ್ಲ ಬಂದಿರೋರು ಸಿಎಂ ಇರೋದ್ರಿಂದ ಬರಕ್ ಆಗಿಲ್ಲ ಸಿಎಂ ಇದ್ದಾಗ ಎಲ್ಲ ಇವತ್ತು 26ನೇ ವಾರ್ಡಿನ ವ್ಯಾಪ್ತಿನಲ್ಲಿ ನಮ್ಮ ತಸ್ಲಿಮ ಮೇಡಮ್ ಅವರು ಕಾರ್ಪೊರೇಟರ್ ಇದ್ದಾರೆ ಮತ್ತೆ ಈ ಭಾಗದ ಬಾಬು ಎಸ್ ಕಾರ್ಪೊರೇಟರ್ ನಮ್ಮ ತನ್ವೀರ್ ತಬರೀಶ್ ಹಾಗೆ ಸಲೀಂ ಮತ್ತೆ ಜಾವೀದ್ ಮಹಮ್ಮದ್ ಎಲ್ಲರೂ ಸಹ ಒಟ್ಟಿಗೆ ಸೇರಿ ಮತ್ತೆ ನಮ್ಮ ವಿಜಯ್ ಅವರು ನಮ್ಮ ಪುನೀತ್ ಜನರಲ್ ಸೆಕ್ರೆಟರಿ ಎಲ್ಲ ಕಾರ್ಪೊರೇಟರ್ ಮತ್ತೆ ಈ ಮೂಲದ ಎಲ್ಲ ಹಿರಿಯರೆಲ್ಲ ಒಟ್ಟಿಗೆ ಸೇರಿ ಇವತ್ತು ಬುದ್ಧಿ ಪೂಜೆ ಮಾಡಿದ್ದೀವಿ ನಗರೋತ್ಥಾನದಲ್ಲಿ ಸುಮಾರು 1,78,00,000 ರೂಪಾಯಿನ ನಾವು ಕೊಟ್ಟಿದ್ದೀವಿ ಅದೇ ರೀತಿ 2,05,00,000ದಲ್ಲಿ ಒಂದು ಟ್ಯಾಂಕನ್ನು ನಾವು ಡೆವಲಪ್ ಮಾಡ್ತಾ ಇದ್ದೀವಿ ನಗರಪಾಲಿಕೆಯಿಂದ ಈ ನಗರೋತ್ಥಾನದಿಂದ ಅದೆಲ್ಲವನ್ನು ಮಾಡ್ತಾ ಇದ್ದೀವಿ ಈ ಭಾಗಕ್ಕೆ ಭಾಳ ಕಷ್ಟ ಆಗಿತ್ತು ಓಡಾಡೋಕ್ಕೆ ಕಷ್ಟ ಆಗಿತ್ತು ಇದಕ್ಕೋಸ್ಕರ ಡ್ರೈನ್ ಮತ್ತು ಕಾಂಕ್ರೀಟ್ ರೋಡನ್ನು ಎಕ್ಸ್ಪೆಷಲಿ ಈ ಭಾಗಕ್ಕೆ ಹೆಚ್ಚಿನ ಜನಸಂಖ್ಯೆ ಇರತಕ್ಕಂಥ ಈ ಭಾಗಕ್ಕೆ ನಾನು ಕೊಡಬೇಕಂತೇಳಿ ಕೊಟ್ಟಿದ್ದೀನಿ ಮತ್ತು ಕುಡಿಯೋ ನೀರು ಘಟಕವನ್ನು ಒಂದು ಸ್ಥಾಪನೆ ಮಾಡಿದ್ದೀವಿ ಇದಲ್ಲದೆ ಮೇನ್ ರೋಡ್ ಚರ್ಚ್ ರೋಡ್ ಇರ್ಬೋದು ಮತ್ತು ಮೀನಾ ಬಜಾರ್ ಮೇನ್ ರೋಡ್ ಇರ್ಬೋದು ಇವಕ್ಕೆಲ್ಲ ಸಹ ಅಡಿಷನ್ ದುಡ್ಡು ಕೊಟ್ಟಿದ್ದೀವಿ ನಾವು ಒಂದು 2 ಕೋಟಿಯಷ್ಟು ಅಡಿಷನ್ ದುಡ್ಡು ಕೊಟ್ಟಿದ್ದೀವಿ ಅದರಲ್ಲಿ ಮೋಶಿ ಈ ಒಂದು ಭಾಗದ ವಾರ್ಡ್ಗೆ ಹೆಚ್ಚು ಅನುದಾನ ಬರ್ತದೆ ಯಾಕೆಂದರೆ ನನ್ನ ಆಸೆ ಇರತಕ್ಕಂಥದ್ದು ಏನಂದರೆ ಈ ಮೊಹಲ್ಲಾದಲ್ಲಿರ್ತಕ್ಕಂಥವ್ರು ಅತ್ಯಂತ ಕಡು ಬಡವರು ಇದ್ದಾರೆ ಮತ್ತು ಮೀಡಿಯಂ ಕ್ಲಾಸ್ ಜನ ಇದ್ದಾರೆ ಮೀಡಿಯಂ ಕ್ಲಾಸ್ಗಿಂತ ಕೆಳಗಡೆ ಇರ್ತಕ್ಕಂಥ ಜನ ಇಲ್ಲಿರ್ತಕ್ಕಂಥವ್ರು ಅವರ ಒಂದು ಅಭಿವೃದ್ಧಿಯನ್ನು ನಾವು ಮಾಡಬೇಕಾಗತ್ತೆ ಬೇರೆ ಜನಕ್ಕೆ ಏನು ಸ್ಪೆಷಲಿಟಿ ಕೊಡ್ತೀವಿ ಅದನ್ನು ಸಹ ಈ ಭಾಗದ ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ಹಿಂದೂ ಮುಸ್ಲಿಮ್ಸ್ ಅಂತಕ್ಕಂಥ ಭೇದ ಹೋಗಬೇಕು ಅನ್ನೋಕ್ಕೋಸ್ಕರ ನಾನು ಇಷ್ಟೆಲ್ಲವನ್ನು ಮಾಡ್ತಾ ಇದ್ದೀನಿ ನನಗೆ ಯಾವುದೇ ರೀತಿಯಾದ ಒಂದು ಸೆಕ್ಯುಲರ್ದು ವಿಚಾರಗಳು ಬಂದಾಗ ಸಹ ನಾನು ಅತ್ಯಂತ ಸೆಕ್ಯುಲರ್ ಆಗೇ ಇದ್ದೀನಿ ಎಲ್ಲರೂ ಸಹ ಒಂದೇ ಮೈಸೂರು ನಾವೆಲ್ಲರೂ ಸಹ ಮೈಸೂರಿನ್ಸ್ ಅಂತಕ್ಕಂಥದ್ದು ನಾವು ಹೇಳಬೇಕಾಗತ್ತೆ ಮತ್ತು ಎಲ್ಲರೂ ಸಹ ಈ ರೀತಿ ಇದ್ದರೆ ಖುಷಿಯಾಗಿರ್ತಾರೆ ಯಾವುದೇ ರೀತಿಯಾದ ಗಲಭೆ ವಾತಾವರಣ ಇಲ್ಲದೆ ನಮ್ಮ ನಾನು MLA ಆದ ನಂತರದಲ್ಲಿ ಒಂದು ಸಣ್ಣ ಇನ್ಸಿಡೆಂಟ್ ಆಗದಂಗೆ ನಾನು ನೋಡ್ಕೊತೀನಿ ಮುಂದೇನು ಸಹ ಯಾವುದೇ ಇನ್ಸಿಡೆಂಟ್ ಆಗದೆ ನಾನು ನೋಡ್ಕೊತೀನಿ ಮತ್ತು ಈ ಭಾಗಕ್ಕೆ ಹೆಚ್ಚಿನ ಮುಂದೆ ಬರುವಂಥ ಅನುದಾನದಲ್ಲೂ ಸಹ ಈ ಭಾಗಕ್ಕೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಈ ಭಾಗದ ಅಭಿವೃದ್ಧಿಯನ್ನು ಮಾಡೋಣ ನಾವೆಲ್ಲರೂ ಒಟ್ಟಿಗೆ ಸೇರಿ ಮೈಸೂರನ್ನ ಹೊಸದಾಗಿ ಕಟ್ಟೋ ರೀತಿಯಲ್ಲಿ ಮಾಡಬೇಕು ನಮ್ಮ ಕ್ಷೇತ್ರಕ್ಕೆ ವಿಶೇಷವಾಗಿ ಹೆಚ್ಚಿನ ಅನುದಾನಗಳನ್ನು ಸರ್ಕಾರದ ವತಿಯಿಂದ ತಂದಿದ್ದೀನಿ ಅದೇ ರೀತಿ ಈ ಭಾಗಕ್ಕೂ ನಾವು ಕೊಟ್ಟಿದ್ದೀನಿ ಸರ್ ಮುಂದಿನ ಮಾತಲ್ಲಿ ಆರೋ ಪ್ಲಾಂಟ್ ಉದ್ಘಾಟನೆ ಇದೆ ಅಲ್ಲಿ ಮತ್ತೆ ಅದು ಸರ್ಕಾರದ ಸರ್ವೋಚ್ಚ ಅಧಿಕಾರ ಇರತಕ್ಕಂಥ ಮುಖ್ಯಮಂತ್ರಿಗೆ ಆ ಮುಖ್ಯಮಂತ್ರಿ ಅವರು ಕಾರ್ಯಕರ್ತರಿಗೆ ಮಾಡಿದ್ದು ನೆಕ್ಸ್ಟ್ ಒಂದು ಇನ್ನೊಂದು ಟರ್ಮ್ಗೆ ಏನೊಂದು ಇರ್ತಕ್ಕಂಥ 8-9 ತಿಂಗಳಿಗೆ ಬೇರೆ ಕಾರ್ಯಕರ್ತರಿಗೂ ಸಹ ಒಂದು ಅಕಾಮಡೇಷನ್ ಮಾಡೋ ದೃಷ್ಟಿಯಿಂದ ಪಾರ್ಟಿಯ ಒಳಿತಿಗೋಸ್ಕರ ಅವ್ರು ಮಾಡಿದ್ದಾರೆ ಅದನ್ನು ನಾವು ಕ್ವಶನ್ ಮಾಡಿದ್ದಾರೆ ಅದು ಸಾಕಷ್ಟು ಜನ ಇದ್ದಾರೆ ನಮ್ಮಲ್ಲಿ ಇಂಥವ್ರಿಗೆ ಕೊಡಬೇಕಾಗ್ತಾರೆ ಅಂತ ಏನಿಲ್ಲ ಯಾರು ಸೂಕ್ತ ವ್ಯಕ್ತಿ ಯೋಗ್ಯ ವ್ಯಕ್ತಿ ಇದ್ದಾರೆ ಅಂಥವ್ರು ಕೊಡ್ತಾರೆ ಸರ್ಕಾರದ ನಾವು ಯಾರೂ ಲಾಬಿ ಮಾಡೋಂಗಿಲ್ಲ ನಾನು ಇವತ್ತವರೆಗೂ ಯಾವುದೇ ಲಾಬಿ ಮಾಡಿಲ್ಲ ನಂಗೆ ಟೀ ಕೊಡಿ ಅಂತಲೂ ಕೇಳಲ್ಲ ನೆಕ್ಸ್ಟ್ ಇವತ್ತು MLA ಇದ್ದೀನಿ ನಾನು ಟೀ ಕೊಟ್ಟರೆ ಎಲೆಕ್ಷನ್ ನಿಲ್ತೀನಿ ಆ ಥರ ಸಿಸ್ಟಮಲ್ಲಿ ನಾವು ಮೊದಲಿಂದ ಬಂದಿದ್ದೀವಿ ನನಗೆ ನಮ್ಮ ಪಕ್ಷ ಎಲ್ಲವನ್ನು ಮಾಡಿದೆ 3 ಬಾರಿ ಕಾರ್ಪೊರೇಟ್ ಆಗಿದ್ದೀನಿ 3 ಚೇರ್ಮನ್ ಆಗಿದ್ದೀನಿ ಈಗ MLA ಆಗಿದ್ದೀನಿ ಅದರಿಂದ ಎಲ್ಲ ಕಾರ್ಯಕರ್ತರು ಆ ಥರ ನಡ್ಕೋಬೇಕು ಅನ್ನೋ ಸಿಸ್ಟಮ್ ಇದೆ ಪಾರ್ಟಿ ಸಿಸ್ಟಮ್ಗೆ ಯಾರು ಬಲರು ಭದ್ರಾಗಿರ್ಬೇಕಾದ್ರೆ ಅದು ಆಗಿದೆ ಅಸ್ಲಂ ಭಾಷೆ ಈಗಾಗಲೇ ನಮ್ಮ ಅಸುರುದ್ದೀನ್ ಬಾಬು ಅಸ್ಲಂ ಪಾಷಾ ನಮ್ಮ ಎಲ್ಲರೂ ಸಹ ಮಾತಾಡಿದ್ದಾರೆ ನಾನೊಬ್ಬ ಶಾಸಕಾಗಿ ನಾನು ಈ ಭಾಗಕ್ಕೆ ಏನೆಲ್ಲ ಅನುದಾನ ಕೊಡಬೇಕು ನಾನು ಕೊಟ್ಟಿದ್ದೀನಿ ನನ್ನ ಜವಾಬ್ದಾರಿ ಇಲ್ಲಿ ಯಾವುದೇ ಕಾರಣಕ್ಕೂ ಹಿಂದೂ ಮುಸ್ಲಿಂ ಅಂತಕ್ಕಂಥ ಭೇದ ಭಾವ ನನ್ನಲ್ಲಿಲ್ಲ ಮುಂದಿಗೂ ಸಹ ಅದು ಬರಬಾರ್ದು ನಮ್ಮಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ಮೈಸೂರಿನ್ಸ್ ನಾವೆಲ್ಲರೂ ಮೈಸೂರಲ್ಲಿದ್ದೀವಿ ನೆಮ್ಮದಿಯಿಂದ ಬದುಕಬೇಕು ಬೇರೆ ಏರಿಯಾದಲ್ಲಿ ಏನು ಸವಲತ್ತುಗಳು ಸಿಗ್ತದೆ ಈ ಏರಿಯಾದಲ್ಲಿರ್ತಕ್ಕಂಥವ್ರು ಯಾರೂ ಶ್ರೀಮಂತರಿಲ್ಲ ಎಲ್ಲ ಒಂದು ಮಿನಿಮಮ್ ಕ್ಲಾಸ್ ಜನ ಇದ್ದಾರೆ ಅವರು ಆವತ್ತಿನ ಜೀವನ ಮಾಡೋಕ್ಕೆ ಕಷ್ಟ ಇದೆ ಅಂತ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವ್ರಿಗೂ ಸಹ ನಾವು ಸವಲತ್ತುಗಳನ್ನ ಕೊಡಬೇಕು ಕುಡಿಯೋ ನೀರು ಇರ್ಬೋದು ರಸ್ತೆ ಇರ್ಬೋದು ಮೋರಿ ಇರ್ಬೋದು ಡ್ರೈನ್ ಮತ್ತು ಸ್ಟ್ರೀಟ್ ಲೈಟ್ ಇವೆಲ್ಲವನ್ನ ಕೊಡಬೇಕು ಕೊಟ್ಟಾಗ ಅವರು ಸಹ ನೆಮ್ಮದಿಯಿಂದ ಬದುಕುವಂಥದ್ದಾಗ್ತದೆ ಮತ್ತು ಯಾವುದೇ ಲೋನ್ ಇರ್ಬೋದು ವಗೇರಿ ಇರ್ಬೋದು ಈ ಭಾಗದ ಯಾವುದೇ ಕಷ್ಟ ಅಂತ ಬಂದರೂ ಅವರಿಗೆ ಸ್ಪಂದನೆ ಇನ್ನೊಂದು ನೀಡಿದ್ದೀನಿ ಮುಂದೆನೂ ಸಹ ನೀಡುವಂಥ ಕೆಲಸ ಮಾಡ್ತೀನಿ ನಾವೆಲ್ಲರೂ ಸಹ ಹಿಂದೂ ಮುಸ್ಲಿಂ ಒಂದೇ ತಾಯಿ ಮಕ್ಕಳು ಇರ್ತೀವಿ ಬದುಕುವಂಥ ಒಂದು ವ್ಯವಸ್ಥೆಗೆ ನಾನು ಸಹಕಾರ ಕೊಡ್ತೀನಿ ಇಲ್ಲಿ ಯಾವುದೇ ರೀತಿಯಾದಂಥ ಅಸೂಯೆ ಆಗಲಿ ಬೇರೆ ಬೇರೆ ರೀತಿಯಾದಂಥ ವಿಚಾರಗಳು ನಮ್ಮಲ್ಲಿಲ್ಲ ಅಂತಕ್ಕಂಥ ಹೇಳಿ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಅತ್ಯಂತ ಆತ್ಮೀಯತೆಯಿಂದ ಒಂದು ಸೋದರ ರೀತಿಯಲ್ಲಿ ಬಂದಂಥ ಸಂದರ್ಭದಲ್ಲಿ ಭಾಳ
ಎಷ್ಟು ಒಳ್ಳೆ ರೀತಿ ಬರಮಾಡ್ಕೊಳ್ಳುವಂಥದ್ದು ಅಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ, ಇವ್ರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಓಕೆ, ಥ್ಯಾಂಕ್ ಯು ಸರ್. ಚಾಮರಾಜ ಕ್ಷೇತ್ರ ಜನಪ್ರಿಯ ಮಾನ್ಯ ಶಾಸಕರದ್ದಾಗ ಆದ ಎಲ್ ನಾಗೇಂದ್ರ ಸರ್ ಅವರೇ, ಈಗ ನಾನು ಆ ಮಹಾನ್ ಭಾವಿ ಕೊಡು ನಮಗೆ ಈಗ ನೆನಪು ಬರ್ತಾ ಐತೆ. ಮಾನ್ಯ ಅಜಿತ್ ಸೇಠ್ ಅವರು, ಮಾನ್ಯ ಶಂಕರಲಿಂಗೇಗೌಡರು ಯಾವ ಥರ ಅವ್ರದ್ದು ಯೋಚನೆ ಇತ್ತು, ಅದೇ ಥರ ಮಾನ್ಯ ನಾಗೇಂದ್ರ ಅವ್ರದ್ದು ಯೋಚನೆ ಐತೆ. ಫಸ್ಟ್ ನಮ್ಮ ಏರಿಯಾ ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ಸರ್ದಾರ ಅಂತ ಮಾನ್ಯ ನಾಗೇಂದ್ರ ಅವ್ರಿಗೆ ಶಾಸಕರಿಗೆ ಹೇಳಿದ್ರೆ ಅದು ತಪ್ಪಾಗಲ್ಲ. ಈ ಥರ ಕೋಟ್ಯಾಂತರ ರೂಪಾಯಿ ಗಿರಾಂಡ್ ಇನ್ನು ಯಾರು ಮೈಸೂರು ಸಿಟಿಲಿ ಎಷ್ಟು ಶಾಸಕರು ಇದ್ದಾರೆ ನಾಗೇಂದ್ರ ಸರ್ ಬಿಟ್ಟರೆ ಇನ್ಯಾರು ಅಷ್ಟು ಅನುದಾನ ಯಾರು ತಗೊಂಡು ಬಂದು ಕೊಟ್ಟಿಲ್ಲ. ಆಮೇಲೆ ವಾರ್ಡ್ ನಂಬರ್ 26ಗೆ ಪರ್ಸನಲ್ಲಾಗಿ ಒಂದು ತಾವು ನೋಡ್ತಾ ಇದ್ದೀರಾ ಒಂದು ದೊಡ್ಡ ಟ್ಯಾಂಕಿ ಕಟ್ಟಿಸ್ತಾ ಇದ್ದೀವಿ, ಅದಕ್ಕೆ 2,25,00,000 ಅನುದಾನ ಕೊಟ್ಟವ್ರೆ. ಆ ಸುತ್ತ ಪಾರ್ಕ್ ಸರೌಂಡಿಂಗಲ್ಲಿ ಕಾಂಕ್ರೀಟ್ ರಸ್ತೆ ಆಗಬೇಕು ಅಂತ ಅದು 1,20,00,000 ಅದಕ್ಕೂ ಕೊಟ್ಟವ್ರೆ. ಆಮೇಲೆ ಇನ್ನೂ 1,00,000,000 ಅಕ್ಕಪಕ್ಕ ಎಲ್ಲ ಅಡ್ಡಗಲ್ ರಸ್ತೆಗಳು ಬರ್ತಾ ಇದೆ ಅದಕ್ಕೆ ಈ ರಸ್ತೆಗೂ ಕೊಟ್ಟವ್ರೆ. ನಾನು ಈ ಸರಿ ಏನು ಅನುದಾನ ತಂದು ಕೊಟ್ಟವ್ರೆ ಮಾನ್ಯ ಶಾಸಕರು ನಾಗೇಂದ್ರ ಅವರು, ಇನ್ನು ಯಾರು ತಗೊಂಡು ಬರೋಕ್ಕೆ ಸಾಧ್ಯ ಇಲ್ಲ. ಸಿ ಎಂ ಜೊತೆಲಿ ಈ ರಾಜ್ಯ ಮುಖ್ಯಮಂತ್ರಿ ಜೊತೆಲಿ ಎಷ್ಟು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಂದರೆ ದೂರದಿಂದಲೇ ಹೇಳ್ಬಿಡ್ತಾರೆ ನಾಗೇಂದ್ರ ಶಾಸಕರು ನಾಗೇಂದ್ರ ಏನು ತೊಗೊಂಡು ಬಂದವ್ರೆ ಪ್ರಪೋಸಲ್ ಅಲ್ಲಿಂದಲೇ ಸೈನ್ ಮಾಡಿ ಕಳಿಸಿ ಅಂತ. ಇಂಥ ಶಾಸಕರು ನಮಗೆ ಸಿಕ್ಕಿರೋದು ಪುಣ್ಯ. ನಾವು ನನ್ನ ಮನಸ್ಸಲ್ಲಿ ಇದೇ ಥರ ಇದು ಕಂಟಿನ್ಯೂ ಆಗಬೇಕು. ಒಂದು ನಯಾ ಪೈಸ ಒಂದು ಚೂರುವೆ ಹಿಂದೂ ಮುಸ್ಲಿಂ ಅಂತ ಇರೋದು ಭೇದ ಭಾವ ಒಂದು ಚೂರು ಇಲ್ಲ, ಎಲ್ಲರಿಗೂ ಒಂದೇ ಸಮಾನ ನೋಡಿ, ಒಂದೇ ತಾಯಿ ಮಕ್ಕಳು ಥರ ನೋಡ್ತಾರೆ ಎಲ್ಲರಿಗೂ. ಆಮೇಲೆ ಯಾರು ಬಡವರಿದ್ದಾರೆ ಅವ್ರ ಜೇಬಿಂದ ಅವ್ರ ಸ್ವಂತ ಅವರು ಪರ್ಸನಲ್ ದುಡ್ಡಿಂದ ಅವ್ರಿಗೆ ಸಹಾಯ ಮಾಡ್ತಾವ್ರೆ. ಯಾರು ವ್ಯಾಪಾರಸ್ಥರೋ ಅವರಿರಲಿ ಯಾರ ಕಷ್ಟದಲ್ಲಿ ಹೋಗಿ ಕೇಳಿದ್ರೆ ಇದು ಮದುವೆ ಮುಂಚೆ ಏನಾರ ಆಗಲಿ ಅದಕ್ಕೆ ಅಣ್ಣ ಅವ್ರ ಹತ್ರ ಹೋಗಿ ಯಾರೂ ವಾಪಸ್ ಬಂದಿಲ್ಲ. ಇಂಥ ಶಾಸಕರು ನಮಗೆ ಸಿಕ್ಕವ್ರೆ, ನೆಕ್ಸ್ಟ್ ಇವರು ಕಂಟಿನ್ಯೂ ಆಗಬೇಕು ಅಂತ ಜನ ಹತ್ರ ಒಂದು ಮನವಿ ಮಾಡ್ಕೊಂಡು ಕೇಳ್ಕೊತೀನಿ. ಇಂಥ ಶಾಸಕರಿಗೆ ಎಲ್ಲ ಕೆಟ್ಟ ದೃಷ್ಟಿಯಿಂದ ಸೇಫ್ ಆಗಿ ನಮ್ಮ ಪರ ಇವರು ಎಲ್ಲ ಜನ ಪರ ಇಡಲಿ ಅಂತ ದೇವ್ರ ಹತ್ರ ನಾವು ಬೇಡ್ಕೊಳ್ಳೋಣ. ನಮ್ಮ ಮಾತು ಅಸ್ಲಂ ಪಾಷಾ ದೇಖೋ ಭೈ ಬುಜುರ್ಗ ಅಜೀಜ್ ದೋಸ್ತೋ ಬಾಬುದಾಜ ಬೋಲೆ ಹಿಂದಿ ಮೇ ಬೋಲ್ ರೂ ಕರೋಡೋ ರೂಪಾಯಿ ಹಮಾರಿ ಹಮಾರಿ ವಾರ್ಡ್ ಕು ಸ್ಯಾಂಕ್ಷನ್ ಕರಾಲೆ ನಾಗೇಂದ್ರ ಸರ್ ಹಮಾರಿ ಎಮ್ ಎಲ್ ಎ ಉನ್ನೋ ಸೂಚನೆ ಯೇ ಹಿಂದೂ ಆಗ ಏರಿಯಾ ಯೇ ಮುಸಲ್ಮಾನ್ ಆಗ ಏರಿಯಾ ಸೂಚನೆ ಏಕ್ ಬಾತ್ ಕು ಅನ್ನೋ ಕ್ಯಾ ಆಗುತ್ತೆ ಇನ್ಸಾನಿಯತ್ ಪೈಲೆ ಬಾತ್ ಹಮ್ಮ ಪಾಲ್ಟಿ ವಾಸಿ ನಕ್ಕೋ ಹಮ್ಮ ಅದ್ಮೆ ಹೋನಾವರ್ಗೋ ಅನ್ನೋ ಹಮಾರ ವಾಸ್ತೆ ಬರೀ ಟ್ಯಾಂಕಿ ವಾಸ್ತೆ ಕತ್ತೆಗೆ 1,00,000 ರೂಪಾಯಿ ಸ್ಯಾಂಕ್ಷನ್ ಕರೋ ಬಾಬುದಾ ಬೋಲೆ ಹಮಾರ ಹಾಜಿ ಸಾಬ್ ಬಾಬುದಾ ಲೇಲಾಗೋ ಪೂರ ರೋಡಾಂಗು ಸಬ್ ಲೇಲಾ ಹಾಕೋ ಕರೋಡೋ ರೂಪಾಯಿದಲ್ಗೋ ಹಮಾರ ನಾಗೇಂದ್ರ ಸರ್ ಅಲ್ಲಾ ರಸೂಲ್ಗೆ ವಾಸ್ತೆ ಇನ್ ಹೋಟಲ್ ಪಾಲ್ಟಿಗೂ ದೇಖೋನಗೋ ಪಾಲ್ಟಿಗೋಸ್ಕರ ಅಂತ ಮಲುಂದಿ ಅದ್ಮಿಗೋಸ ದೇಖೋ ಛೋಟಾ ಬಚ್ಚಾ ಆಗತ್ತೀ ಅಲ್ಲಾಗಿ ಮರ್ಮಾನಿ ನಾವು ಕಾಮ ಕರ್ತಿ ನಾಗೇಂದ್ರ ಸರ್ ಇಸ್ಕಿ ಗ್ಯಾರಂಟಿ ಹಮೇ ಹಾಜಿ ಸಾಬ್ ಲತ್ತಿ ಅಲ್ಲಾ ರಸೂಲ್ಗೆ ವಾಸ್ತೆ 5 ಎಲೆಕ್ಷನ್ ಮೇ ಪಾಲ್ಟಿ ದೇಖೋನಗೋ ಅದ್ಮಿಗೂ ದೇಖೋ ಛೋಟಾ ಬಚ್ಚಾ ಆಗತ್ತೀ ಉನ್ನ ಮುಸಲ್ಮಾನ ಉನ್ನ ಹಿಂದೂ ಅವರ ದೇಖ್ತೀನಿ ಇನ್ನು ಪಹಲೆ ಕಾಮ ಕರಾರ್ಗೋ ದೇಖ್ತಿ ಅಸ್ಸಲಾಮು ಅಲೈಕುಮ್. फिर हमारी वार्ड नंबर 26 की आवाम का हम तहे दिल से शुक्रिया अदा करते हैं जो हमें इस मुकाम पे ला करके खड़ा किया अल्लाह रसूल के बाद. सर ये जो वार्ड में आज जो तरीक़ियात के काम हो रहे हैं इसकी शुरुआत आज से 25 साल पहले सूरज बाबू के नाम से शुरू हो चुकी थी सर. उसका आज जो है हमें परिणाम मिल रहा है, उसका रिज़ल्ट आज हमें मिल रहा है. जो सूरज बाबू जो पहली बार यहाँ पे गुज़िश्ता 1996 में कॉर्पोरेटर बने थे उन्हीं के साथ हमारे एल नागेंद्रा जो अभी एमएलए है वो भी उन्हीं के साथ सांझा थे. एक बार वो कॉर्पोरेटर बने थे उस टाइम से ये सिलसिला जारी है माशाल्लाह. उस दौर को लेके अभी तक इन 25 सालों में हमने इस एरिया को काफ़ी अच्छा डेवलप कर दिया हुआ है. इंशाल्लाह इस बार जो हमारी बच्ची मेयर रही मैसूर सिटी की जो मेयर बनी रही जो अभी माजी मेयर है तबीयत की नासाज होने की वजह से वो इस फंक्शन में नहीं आ सकी उनका हम तहे दिल से शुक्र अदा करते हैं. उनकी टैलेंट उनकी क्वालिफिकेशन उनका एजुकेशन जो था वो हमें इस मुकाम पे ले आया कि आज हम हमारी वार्ड के अंदर करोड़ों रुपए लेके आ करके तारीखी काम करने में हम कामयाब रहे जिसमें सबसे बड़ा हाथ हमारे अलहाज नसीरुद्दीन बाबू साहब का जो कि एक्स कॉर्पोरेटर है उनके बाद यहाँ की आवाम का जिन्होंने भरपूर अपना साथ दे करके एक पढ़ी लिखी बच्ची को चुन के आगे लेके आए
फिर सरकार के साथ से उसको मैसूर की एक मेयर का पोस्ट मिला गया। काफ़ी मेरे भाई लोग मेयर के पोस्ट को अहमियत नहीं जानते, लेकिन मेयर का पोस्ट बहुत बड़ा है। शुक्र अल्हम्दुलिल्लाह लश्कर और मंडी के बीच में, माइनॉरिटीज़ के बीच में, अल्पसंख्यातों के बीच में एक मेयर को मुस्लिम कम्युनिटी के अल्पसंख्यातों की लेके आकर यहाँ पे करोड़ों रुपए का ग्रांट लेके आकर के ऐसे हमारे जो हम साथ खड़े हुए MLA है, इन्होंने जो सपोर्ट दिया है, इन्होंने जो साथ दिया है सरकार के चलते हुए, हम इनका तहे दिल से शुक्र अदा करते हैं। सर अभी हम यहाँ पे ये जो जिस रोड पे खड़े होकर हम बात कर रहे हैं, यहाँ पे मंडी पुलिस स्टेशन से लेके पुलकेशी रोड और इसके बीच में आने वाली 9 गलियों का रीसर्फेसिंग आसफॉल्ट वर्क होगा, जिसका एक करोड़ 75 लाख रुपया लागत होगी। इसके अलावा MLA हमारे, इसके अलावा जो है 2 करोड़ 25 लाख रुपए की 10.5 लाख लीटर की टैंक जो है वो अभी ऑलरेडी काम चल रहा है, जो इंशाल्लाह आने वाले 6 से 8 महीनों के अंदर मुकम्मल हो जाएगा। इसके अलावा चर्च सर्कल से लेकर के मीना बाज़ार और मीना बाज़ार से लेकर के फिर से KT स्ट्रीट तक 1 करोड़ रुपए की लागत से CC रोड और ड्रेन बना जा रहा है, इसके अंदर 1 करोड़ रुपया लगा। तो कुल मिला के इस साल के अंदर गालिबन वार्ड नंबर 26 के अंदर हमारे MLA L नागेंद्रा चामराजा कॉन्स्टिट्यूएंसी के MLA और हमारी एरिया कॉरपोरेटर तस्नीम एक्स मेयर की मदद से और हमारे सूरज बाबू अलहाज नसीरुद्दीन बाबू की पहचान और नाम से, और मैं अपनी भी थोड़ी तारीफ कर लूँगा सर, मेरी बहुत मेहनत है सर, दिन रात मेहनत कर रहा हूँ। इसकी लागत से तकरीबन 8 से 10 करोड़ का काम हमारी वार्ड में चल रहा है, अल्हम्दुलिल्लाह बहुत जल्दी मुकम्मल हो जाएगा सर।